ಸಕ್ಕತ್ತಾಗಿರ್ತದೆ. ಸಕ್ಕತ್ತಾಗಿ ಮಜಾ ಅಲ್ಲ. ಹಾಂ, ಎಲ್ಲ ಹೇಳೋದು ಚಳಿ. ಹುಡುಗರು ಊಟ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫುಲ್ಲು ಕ್ಲೀನ್ ಆಗಿದೆ, ಚೆನ್ನಾಗಿದೆ. ಫುಲ್ಲು ಕ್ಲೀನ್ ಆಗಿದೆ. ಇಡಪ್ಪ ಕಾಲು ಗಿಡ ಆಕ್ಚುಲಿ ಹೇಳ್ಬೇಕಂದ್ರೆ ಈ ಕೋಳಿಗಳು ಜಾಸ್ತಿ ತೊಳಿಬಾರ್ದು. ಅದು ಏನಂದ್ರೆ ಕೌಸ್ ಇರ್ತದೆ ಅಂದ್ಬಿಟ್ಟು ಅಷ್ಟೇ ತೊಳೆಯೋದು. ಜನ ಕಾಲುಗಳು ತಿನ್ನೋರು ತಿಂತಾರಲ್ಲ ಅಣ್ಣ, ಅದೇನೋ ಗಂಡಸರು ಕಾಲುಗಳು ತಿನ್ನಲ್ಲ ಅಂತಾರೆ. ಬೇರೆ ಕೋಳಿ ಕಾಲುಗಳೇ ಒಂದು ಇದು ಕಬಾಬು. ಕೋಳಿ ಸಾಂಬಾರು ಮಾಡಿದ್ರೆ ಏನು ಗೊತ್ತಾ ಟೇಸ್ಟ್ ಅದು. ಕೋಳಿ ಸಾಂಬಾರ್ದು ಅಲ್ಲ? ಹೌದು. ಕೋಳಿ ಕಾಲು ಇನ್ನೊಂದು ಹೇಳ್ಬೇಕಂದ್ರೆ ಬಾಯ್ಲರು ಅದು 2 ತಿಂಗಳು ಬೆಳೆದಿರ್ತದೆ, ಅದು ಇನ್ನೂ ಒಳ್ಳೇದು ಅಂತಾರೆ. ಹೌದಾ? ಪುನೀತ್ ರಾಜ್ಕುಮಾರ್ ಹೇಳಿರೋದು ಅದೇನೆ, ಮಾಂಸ ಬಿಡಿ ಚಿಕನ್ ತಿನ್ನಿ. ಬೋನ್ಲೆಸ್ ಚಿಕನ್, ಕೋಳಿ ದೇಹದಿಂದ ಬಿಡಿಸಿದ ಮಾಂಸ. ಚಿಕನ್ನ ಪುಡಿ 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 ಮಾಡೋದು. ಒಣಮೆಣಸಿನ್ಕಾಯಿ, ಧನಿಯಾ, ಹುರಿದಿರೋದಕ್ಕೆ ಸ್ಮೆಲ್ಲು ಘಮ್ ಅಂತೈತೆ. ಮೆಣಸು, ಬೆಳ್ಳುಳ್ಳಿ, ಜನ ಸ್ವೀಟಿಗೆ ಬಿಟ್ರೆ ಈರುಳ್ಳಿ ಬಳಸಿರೋ ಪದಾರ್ಥ ಯಾವ್ದಕ್ಕನ ಇದೆಯಾ ಅಣ್ಣ? ಯಾವ್ದನ ರೆಸಿಪಿಗೆ ಇದೆಯಾ? ಈರುಳ್ಳಿ ಇರಲಿ, ಕೊತ್ತಂಬರಿ, ಇವಾಗ ಶಗಾನ್, ಕೈಮಾ. ಬ್ಯಾಡಿಗೆ ಮೆಣಸಿನಕಾಯಿ ಖಾರ, ಧನಿಯಾ ಪೇಸ್ಟ್, ಕರಿಮೆಣಸು ಪುಡಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್, ಹಸಿ ಈರುಳ್ಳಿ,
ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಕರಿಬೇವು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಮೊಟ್ಟೆ ಅಂತ ಮೊಟ್ಟೆ, ಮೊಟ್ಟೆ, ನಿಂಬೆ ರಸ, ಚೂರು ಚಕ್ಕೆ, ಚಕ್ಕೆ ಲವಂಗ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಸೇರಿ ಕ್ಲೀನಾಗಿ ಮಿಶ್ರಣ. ಚಿಕನ್ ವಡೆ, ಗರಿ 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 ಚಿಕನ್ ವಡೆ. ಕರೆಕ್ಟಾಗಿ ಅಂಟ್ತಾ ಇಲ್ಲ ಅಂದರೆ ಬಂಡ್ಲಿಗೆ ಕರೆಕ್ಟ್. ಎಣ್ಣೆ, ಒಂದೆರಡು ಕಡ್ಡಿ ಹಾಕ. ಎಣ್ಣೆ ಎಣ್ಣೆ. ಇವತ್ತಿನ ಹುಡುಗೂಟ ಅಲ್ಲಿ ಸ್ಪೆಷಲ್ ಏನಪ್ಪ? ಚಿಕನ್ ಕೈಮಾ ವಡೆ. ಯಾವ್ದು ಹಳೆಯದು ಯಾವ್ದು ಹೊಸದು ಏನು ಗೊತ್ತಾಗ್ತಾ ಇಲ್ಲ. ಹಾಕ್ಬೇಡಲೇ. ಚಿಕನ್ ಕೈಮಾ ವಡೆ. ಕೆಂಪು ಕೆಂಪು ರೆಡ್ಡು. ಓಕೆ, ಅದ್ಭುತವಾಗೈತೆ ಜನ. ಹೆಂಗ್ ಬರ್ತಾ ಇದೆ ಗೊತ್ತಾ? ಕೆಂಪು ಗುಲಾಬಿ. ಅದ್ಭುತವಾಗೈತೆ ಜನ. ಚಿಕನ್ ಕೈಮಾ ವಡೆ. ಭೂಮಿ ತಾಯಿಗೆ ಒಂದು ಇಡ್ಲಿ ದೇವ್ರು ಇರಬೇಕು. ಚಿಕನ್ ಕೈಮಾ ವಡೆ ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳಿ, ರುಚಿ ರುಚಿಯಾಗಿ ತಿನ್ಕೊಳ್ಳಿ. ತಿಂಡಿ ಶುರು ಮಾಡ್ರಿ. ಕುಷ್ಕ ಕೊಡ್ಲ. ಶ್ರೀಕಾಂತ್, ಇವತ್ತಿನ ಸ್ಪೆಷಲ್ ಏನಪ್ಪ? ಚಿಕನ್ ಕೈಮಾ ವಡೆ. ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳಿ, ರುಚಿ ರುಚಿಯಾಗಿ ತಿನ್ಕೊಳ್ಳಿ. ಬಿಸಿ ಬಿಸಿ ವಡೆ, ಸೂಪರ್. ಬೊಂಬಾಯಿ ವಡೆ. ಚಿಕನ್ ಕೈಮಾ ವಡೆ ತಿಂತಾ ಇದೆ ಗೊತ್ತಲ್ಲ. ಒನ್ ಮೋರ್. ಇವಾಗ ಇದಕ್ಕೊಂದು ಟಾಸ್ಕ್ ಕೊಡ್ತೀನಿ ನಾನು. ಬೊಂಬಾಟ್ ವಡೆ, ಶ್ರೀಕಾಂತ್, ಸೂಪರ್ ವಡೆ. ಸೂಪರ್.